ನನ್ನ ಹೆಸರು ಗಿರಿಜಾ ಎಸ್ ದೇಶಪಾಂಡೆ. ನಾನು ಒಬ್ಬ ಲೇಖಕಿ. ಇಂದು ಕಂದಾಚಾರದ ವಿರುದ್ಧ ಸಿಡಿದೆದ್ದ ಸಾಹಿತಿ ಎಂ ಕೆ ಇಂದಿರಾರವರ ಬಗ್ಗೆ ನನ್ನ ವಿಷಯವನ್ನು ನಿಮ್ಮ ಮುಂದೆ ಪ್ರಸ್ತಾಪಿಸುತ್ತಿದ್ದೇನೆ. ಎಂ ಕೆ ಇಂದಿರಾ ಜನವರಿ 5, 1917 ತೀರ್ಥಹಳ್ಳಿಯಲ್ಲಿ ಜನಿಸಿದರು. ತಂದೆ ಸೂರ್ಯನಾರಾಯಣ ರಾವ್, ತಾಯಿ ಬನಶಂಕರಮ್ಮ. ಇಂದಿರಾ ಸಾಹಿತ್ಯಿಕ ಸಂಬಂಧಿಗಳ ಮಧ್ಯೆ ಬೆಳೆದರು. ಸುಪ್ರಸಿದ್ಧ ಶಿಶು ಸಾಹಿತಿ ಹೊಯ್ಸಳ ಇಂದಿರಾರವರ ಸೋದರ ಮಾವ. ಪ್ರಜಾವಾಣಿಯ ಖ್ಯಾತ ಸಂಪಾದಕರು ಟಿ ಎಸ್ ರಾಮಚಂದ್ರ ರಾವ್ ಇವರ ತಮ್ಮ ಜನಪ್ರಿಯ ಸಾಹಿತಿಯ ಹಾಗೂ ಆಕಾಶವಾಣಿ ನಿರ್ದೇಶಕ ಡಾಕ್ಟರ್ ಎಚ್ ಕೆ ರಂಗನಾಥ್ ಇವರ ಚಿಕ್ಕಮ್ಮನ ಮಗ. ಸಾಹಿತ್ಯಿಕ ಸಂಬಂಧಗಳು ಸುತ್ತಲೂ ಇದ್ದರೂ ಶಾಲಾ ಶಿಕ್ಷಣಕ್ಕೆ ಅವಕಾಶವಿರಲಿಲ್ಲ. ಓದಿದ್ದು 2ನೇ ತರಗತಿವರೆಗೆ. 12 ವರ್ಷಕ್ಕೆ ಮದುವೆ. ಬರೆಯಲು ಪ್ರಾರಂಭಿಸಿದ್ದು 42ನೇ ವಯಸ್ಸಿನಲ್ಲಿ. ಇವರ ಮೊದಲ ಕೃತಿ ತುಂಗಭದ್ರಾ ಬರೆದದ್ದೇ ಒಂದು ಸೋಜಿಗ. ಬರೆದದ್ದು 60ಕ್ಕೂ ಹೆಚ್ಚು ಕೃತಿ, ಕಥೆ, ಕಾದಂಬರಿ, ಪ್ರಹಸನ, ಹರಟೆ, ವ್ಯಕ್ತಿಚಿತ್ರ ಎಲ್ಲ ಪ್ರಕಾರದ ಸಾಹಿತ್ಯವನ್ನು ಬರೆದ ಹೆಗ್ಗಳಿಕೆ. ಓದಿದ್ದು 2ನೇ ತರಗತಿಯಾದರೂ ಬರೆದದ್ದೆಲ್ಲ ಮೇರು ಎನಿಸುವಂತಹವು. ಸದಾನಂದ, ಪಣಿಯಮ್ಮ ಕಾದಂಬರಿಗಳಿಗೆ ಹಾಗೂ ನವರತ್ನ ಕಥಾ ಸಂಕಲನಕ್ಕೆ ರಾಜ್ಯ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ದೊರೆತಿದೆ. 1975ರಲ್ಲಿ ಶ್ರೇಷ್ಠ ಚಿತ್ರಕಥೆ ಪ್ರಶಸ್ತಿ ದೊರೆತದ್ದು ಇಂದಿರಾರ ಪ್ರತಿಭೆಗೆ ಸಂದ ಗೌರವ. ಅನೇಕ ಕಾದಂಬರಿಗಳು ತೆಲುಗು, ಮಲಯಾಳಂ, ಇಂಗ್ಲಿಷ್ ಭಾಷೆಗಳಿಗೆ ಅನುವಾದಗೊಂಡಿವೆ. ಗೆಜ್ಜೆ ಪೂಜೆ ಚಿತ್ರಕ್ಕೆ ಅತ್ಯುತ್ತಮ ಕಥೆಗಾರ ಪ್ರಶಸ್ತಿ ಪುಟ್ಟಣ್ಣ ಕಣಗಾಲ್ರವರಿಗೆ ದೊರೆತಾಗ ಅವರು ಇದು ಎಂ ಕೆ ಇಂದಿರಾರವರಿಗೆ ಸಲ್ಲಬೇಕೆಂದು ಹೇಳಿದ್ದು ಅವರಿಗೆ ನಮನ ಸಲ್ಲಿಸಿದ್ದು ಅವಿಸ್ಮರಣೀಯ. ಇವರ ಕಾದಂಬರಿಗಳಲ್ಲಿ ಮಲೆನಾಡು, ಸಹ್ಯಾದ್ರಿ ಪರ್ವತ, ಭೀಮ ವೃಷಜ್ಜಿ, ಹಕ್ಕಿಗಳ ಇಂಚರ, ಹಸಿರು ಭೂಮಿಯ ಸೌಂದರ್ಯ, ಶರಾವತಿಯ ಕಲರವ, ತುಂಗಭದ್ರೆಯ ಸಿಂಹಾದ ನೆನಪುಗಳು ವಿರಾಜಿಸುತ್ತವೆ. ವಿಚಾರಗಳ ದಟ್ಟತೆ. ಮೊದಲ ಕಾದಂಬರಿ ತುಂಗಭದ್ರಾಗೆ ಕೀರ್ತಿನಾಥ್ ಕುರ್ತಕೋಟಿಯವರು ದೀರ್ಘ ಮುನ್ನುಡಿ ಬರೆದರು. ಈ ಕಾದಂಬರಿಯು ಪದವಿ ತರಗತಿಗಳಿಗೆ ಪಠ್ಯಪುಸ್ತಕವಾಗಿದ್ದಿತ್ತು. ನಂತರ ಇವರ ಲೇಖನಿಯಿಂದ ಗೆಜ್ಜೆ ಪೂಜೆ, ಸದಾನಂದ, ನವರತ್ನ ಕೃತಿಗಳು ಹೊರಹೊಮ್ಮಿದವು. ಪುರುಷ ಪ್ರಧಾನ ಸಮಾಜದಲ್ಲಿ ಹೆಣ್ಣಿನ ಸ್ಥಿತಿ, ವಿಧವಾ ವಿವಾಹ, ಬಾಲ್ಯ ವಿವಾಹ, ಹೆಣ್ಣು ಸಂಪ್ರದಾಯಗಳ ಸಂಕೋಲೆಯಿಂದ ಅನುಭವಿಸುವ ಗೋಳುಗಳು, ಅವಳ ಮಾನಸಿಕ ಸ್ಥಿತಿ, ಜಾತಿ ಪದ್ಧತಿ ಮೊದಲಾದ ವಿಚಾರಗಳು ಇಂದಿರಾರ ಕಾದಂಬರಿಗಳಲ್ಲಿ ದಟ್ಟವಾಗಿ ಹರಡಿವೆ. ಇವರು 49 ಕಾದಂಬರಿಗಳಷ್ಟೇ ಅಲ್ಲದೆ ಸುಮಾರು 150 ಸಣ್ಣ ಕಥೆಗಳನ್ನು ಬರೆದಿದ್ದಾರೆ. ಕನ್ನಡ ಕಾದಂಬರಿ ಕ್ಷೇತ್ರದಲ್ಲಿ ಬಹುದೊಡ್ಡ ಹೆಸರು ಎಂ ಕೆ ಇಂದಿರಾ ಹಾಗೂ ತ್ರಿವೇಣಿಯವರದು. ಸಾಮಾಜಿಕ ಜೀವನವನ್ನು ಸಂಪ್ರದಾಯ ಪರ ನಿಲುವಿನಲ್ಲಿ ಚಿತ್ರಿಸಿದರು. ಸಮಾಜದ ವಿವಿಧ ಬಗೆಯ ಸಾಮಾಜಿಕ ಸಮಸ್ಯೆಗಳನ್ನು, ಸ್ತ್ರೀಯರಿಗೆ ಜಗತ್ತಿನಲ್ಲಿ ಆಗುತ್ತಿರುವ ಶೋಷಣೆಯ ಸೂಕ್ಷ್ಮ ಎಳೆಗಳನ್ನು ತೋರಿಸಿದ ಮಹನೀಯರು. ತಪೋವನ ಕಾದಂಬರಿಯಲ್ಲಿ ದೇವರು, ಭಕ್ತಿ, ಬೂಟಾಟಿಕೆಗಳನ್ನು ಸಮಾಜಕ್ಕೆ ತಿಳಿಸಿದ್ದಾರೆ. ಚಿರಸ್ಥಾಯಿ. ತಾನಿಷ್ಟಪಟ್ಟವನು ತನ್ನ ತಂಗಿಯನ್ನೇ ಮದುವೆಯಾದಾಗ ತಾನು ಬೆಳೆದ ಮನೆಯ ಪದ್ಧತಿಯಂತೆ ವೇಶ್ಯೆಯಾಗಲು ನಿರ್ಧರಿಸಿ ಹಿರಿಯರ ಆಶೀರ್ವಾದ ಪಡೆದು ಅವರು ಕೊಟ್ಟ ವಜ್ರದ ಉಂಗುರದಿಂದಲೇ ಸಾವನ್ನಪ್ಪುವ ವಸ್ತುವನ್ನು ಒಳಗೊಂಡ ನೊಂದ ಹೆಣ್ಣಿನ ಕಥೆ ಗೆಜ್ಜೆ ಪೂಜೆಯದಾದರೆ, ಇಳಿ ವಯಸ್ಸಿನಲ್ಲಿ ಗಂಡನನ್ನು ಕಳ್ಕೊಂಡಾಗ ಬ್ರಾಹ್ಮಣ ಸಂಪ್ರದಾಯದಲ್ಲಿರುವಂತೆ ತಲೆ ಬೋಳಿಸಿಕೊಂಡು ಮಡಿ ಹೆಂಗಸಾಗಿ ಜೀವನ ಕಳೆಯುವ ಹೆಣ್ಣಿನ ಸ್ಥಿತಿಯ ಬಗ್ಗೆ ಬರೆದ ಪಣಿಯಮ್ಮ, ಎಳೆ ಚಂದ್ರಳಾಗಿ ಕಲ್ಪನಾ ಪಣಿಯಮ್ಮದಲ್ಲಿ ಇಳಿ ವಯಸ್ಸಿನ ಮಡಿ ಹೆಂಗಸಾಗಿ ಎಲ್ ವಿ ಶಾರದಾ ಅಭಿನಯಿಸಿದ್ದು, ಈ ಎರಡೂ ಪಾತ್ರಗಳು ಅವನ್ನು ಸೃಷ್ಟಿಸಿದ ಎಂ ಕೆ ಇಂದಿರಾರವರನ್ನು ಮರೆಯಲು ಸಾಧ್ಯವೇ? ಎರಡೂ ಚಿತ್ರಗಳು ಹಲವಾರು ಪ್ರಶಸ್ತಿಗಳನ್ನು ತಮ್ಮದಾಗಿಸಿಕೊಳ್ಳುವುದರ ಮೂಲಕ ಎಂ ಕೆ ಇಂದಿರಾರವರ ಹೆಸರನ್ನು ಕನ್ನಡ ಸಾಹಿತ್ಯ ಕ್ಷೇತ್ರದಲ್ಲಿ ಶಿರಸ್ಥಾಯಿಯಾಗಿಸಿತು. ಚಿಕ್ಕವಳಾಗಿರುವಾಗ ಅನುಭವಿಸಿರುವ ಕಷ್ಟಗಳನ್ನು ತಮ್ಮ ಸಾಮಾಜಿಕ ಕಾದಂಬರಿಗಳಲ್ಲಿ ಎತ್ತಿ ತೋರಿಸಿದ್ದಾರೆ. ಮಲೆನಾಡಿನಲ್ಲಿ ಹುಟ್ಟಿ ಬೆಳೆದ ಇಂದಿರಾ ಸಾಮಾಜಿಕ ಕಾದಂಬರಿಗಾರ್ತಿಯಾಗಿ ಸಾಹಿತ್ಯದಲ್ಲಿ ಬೆಳಕು ಚೆಲ್ಲಿರುವುದು ನಮ್ಮ ಪುಣ್ಯವೆಂದು ಹೇಳಬಹುದು. ಪ್ರಶಸ್ತಿಗಳು. ಸಾಹಿತ್ಯ ಅಕಾಡೆಮಿಯ ಪ್ರಶಸ್ತಿ ಪಡೆದ ಕಾದಂಬರಿಗಳು ಸದಾನಂದ, ನವರತ್ನ, ಪಣಿಯಮ್ಮ. ಚಲನಚಿತ್ರವಾಗಿರುವ ಕಾದಂಬರಿಗಳು ಗೆಜ್ಜೆ ಪೂಜೆ, ಮುಸುಕು, ಪೂರ್ವಾಪರ, ಗಿರಿಬಾಲೆ, ಹೂಬಾಣ, ಪಣಿಯಮ್ಮ. ಕಥಾ ಸಂಕಲನಗಳು ಅಂಬರದ ಅಪ್ಸರೆ, ನವರತ್ನ. ಪುರಸ್ಕಾರಗಳು. ಸಾವಿತ್ರಮ್ಮ ದೇಜವರೇಗೌಡ ಪ್ರಶಸ್ತಿ, ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ, ಅಗೋಚರ ಅನುಭವ ಬ್ರಹ್ಮಚಾರಿ ಚಿದ್ವಿಲಾಸ, ಡಾಕ್ಟರ್ ಗಿರಿಬಾಲೆ, ಹಂಸಗಾನ, ಹಸಿವು, ಹೆಣ್ಣಿನ ಆಕಾಂಕ್ಷೆ, ಜಾಲ, ಜಾತಿ ಕೆಟ್ಟವಳು, ಕಲಾದರ್ಶಿ, ಕಲ್ಪವೃಕ್ಷ, ಕನ್ಯಾಕುಮಾರಿಯರಿಗೆ,
ಕತೆಗಾರ, ಕೂಚುಭಟ್ಟ, ಮನೆಕಟ್ಟಿನೋಡು, ಮನೋಮಂದಿರ, ಮುಸುಕು, ನಾಗವೀಣ, ನಗಬೇಕಮ್ಮ, ನವಜೀವನ, ನವರತ್ನ, ನೂರೊಂದು ಬಾಗಿಲು, ಸುಸ್ವಾಗತ, ತಾಳಿದವರು, ತಾಪದಿಂದ ತಂಪಿಗೆ, ತಪೋವನದಲ್ಲಿ, ವರ್ಣಲೀಲೆ, ವಿಚಿತ್ರ ಪ್ರೇಮ ಮುಂತಾದ ಹಲವಾರು ಸಾಮಾಜಿಕ ಕಳಕಳಿಯ ಕಾದಂಬರಿಗಳನ್ನು ನೀಡಿದ ಎಂ ಕೆ ಇಂದ್ರಾರವರನ್ನು ಈ ಹೊತ್ತು ನೆನೆಯುವುದು ನಮ್ಮ ಆದ್ಯ ಕರ್ತವ್ಯ. ಸ್ತ್ರೀ ಶೋಷಣೆಯ ಮಕ್ಕುಲುಗಳನ್ನು ಚಿತ್ರಿಸುತ್ತಾ ಸ್ತ್ರೀ ಸಾಹಿತ್ಯಕ್ಕೆ ಮೆರುಗು ನೀಡಿದ ಮೇರು ಕಾದಂಬರಿಗಾರ್ತಿಗೆ ಒಂದು ನಮನ. ಧನ್ಯವಾದಗಳು.